ಅಪಘಾತದಿಂದ ಸಾವನ್ನಪ್ಪಿದ ಹೆಣವನ್ನು ಸಾಗಿಸಬೇಕು ಅಂತ ಪಿಸಿಐ ತಾಕೀತ್ ಮಾಡ್ತಾರೆ ಒಬ್ಬ ಡ್ರೈವರ್ಗೆ. ಆತ ಚಿಕ್ಕಮಗಳೂರಿಂದ ಬೆಂಗಳೂರಿಗೆ ತರಕಾರಿಗಳನ್ನು ಹಾಕಿ ವಾಪಸ್ ಬರ್ತಾ ಇರ್ತಾನೆ. ಇಲ್ಲ ಸರ್, ರಾತ್ರಿಯೆಲ್ಲ ನಾನು ಡ್ರೈವ್ ಮಾಡಿದ್ದೀನಿ, ಆಗೋದಿಲ್ಲ ನನ್ನ ಕೈಲಿ, ಅದ ಸಾಕ್ಸೋದಕ್ಕೆ ನಾನು ಬರೋದಿಲ್ಲ ಸರ್, ಬೈತಾರೆ ಓನರು ಅಂತ ಹೇಳಿದ್ಮೇಲೆ ಆತನಿಗೆ ಗದರಿಸಿದ್ದಾರೆ, ಬೆದರಿಸಿದ್ದಾರೆ. ಆತ ಹೇಳಿರುವಂಥದ್ದು ಚಾಲಕ ನಿರಾಕರಿಸಿದ್ದಕ್ಕೆ ಪಿಎಸ್ಐ ಜ್ಞಾನಮೂರ್ತಿ ಸಾಹೇಬರು ಚಾಲಕನಿಗೆ ಆವಾಜ್ ಹಾಕಿದ್ದಾರೆ, ದರ್ಪ ತೋರಿಸಿದ್ದಾರೆ, ಕಾನೂನು ಕ್ರಮ ತೆಗೆದುಕೊಳ್ತೀನಿ ನಿನ್ನ ಮೇಲೆ ಅಂತ ಹೇಳಿ ಬೆದರಿಸಿ 7000 ರೂಪಾಯಿ ಹಣನ ಫೋನ್ ಪೇ ಮುಖಾಂತರ ಹಾಕಿಸ್ಕೊಂಡಿದ್ದಾರಂತೆ. ನಿನ್ನೆ ರಾತ್ರಿಯಿಂದ ಪಿಎಸ್ಐ ಜ್ಞಾನಮೂರ್ತಿ ದರ್ಪ ವಿರೋಧಿಸಿ ಪ್ರತಿಭಟನೆ ನಡೀತಾ ಇದೆ ಗುಬ್ಬಿ ಪೊಲೀಸ್ ಸ್ಟೇಷನ್ ಮುಂದೆ. ಇನ್ಫ್ಯಾಕ್ಟ್ ಈಗಲೂ ಕೂಡ ಕೆಲವೇ ಕ್ಷಣಗಳ ಹಿಂದಷ್ಟೇ ಕೂಡ ಕ್ಯಾಬ್ ಚಾಲಕರು ಧರಣಿಯನ್ನ ನಡೆಸಿದ್ದಾರೆ. ಎಸ್, ಈ ದೃಶ್ಯ ನೋಡ್ತಾ ಇದ್ದೀರಿ, ಇದು ಕೋರ್ಟ್ಗೆ ಕಟ್ಟಿರುವಂತಹ 7500 ರೂಪಾಯಿ ಕೊಟ್ಟು ಗಾಡಿಯನ್ನು ಬಿಡಿಸ್ಕೊಂಡಿರೋದು. ಇನ್ನು ಈ ಒಂದು ದೃಶ್ಯ ಗಮನಿಸ್ಬೋದು ಮೊಬೈಲ್ನಲ್ಲಿ, 7000 ರೂಪಾಯಿನ ಒಂದು ನಂಬರ್ಗೆ ಹಾಕಿ ಅಂತ ಹೇಳಿ ಅವ್ರು ಹಾಕಿಸ್ಕೊಂಡಿದ್ದಾರೆ. ಅದು ಯಾರ ನಂಬರು, ಯಾಕೆ ಒಬ್ಬ ಚಾಲಕನ ಹತ್ರ 7000 ರೂಪಾಯಿನ 100 ರೂಪಾಯಿ ರಸೀತಿ ಬರೆದು ಗಾಡಿ ಕೊಡದ ಹಾಗೆ ಸತಾಯಿಸಿ, ಇದು 100 ರೂಪಾಯಿ ರಸೀತಿ, ಈ 100 ರೂಪಾಯಿ ರಸೀತಿ ಇದೆ, ಇದು ಸರ್ಕಾರಕ್ಕೆ ಹೋಗೋದು 100 ರೂಪಾಯಿ, ದೊಡ್ಡ ಅಮೌಂಟು 100 ರೂಪಾಯಿ ಸರ್ಕಾರಕ್ಕೆ ಹೋಗುತ್ತೆ, 7000 ರೂಪಾಯಿ ಚಿಕ್ಕ ಅಮೌಂಟು ಫೋನ್ಪೇ ಮುಖಾಂತರ ಇನ್ನೊಬ್ರಿಗೆ ಹೋಗುತ್ತೆ. ಇದು ನಡೀತಾ ಇರುವಂತಹ ಹಗಲು ದರೋಡೆ. ಇದನ್ನು ಹಗಲು ದರೋಡೆಗಿಂತ ಇನ್ನೊಂದು ಬೇರೆ ಶಬ್ದ ಇನ್ಯಾವುದೂ ಇಲ್ಲ. ಈ ಫೋನ್ಪೇ ದೃಶ್ಯ ನೋಡ್ತಾ ಇದ್ದೀರಿ, ಇದು ಇನ್ನೊಂದು ನಂಬರ್ಗೆ ಹಾಕ್ಕೊಂಡಿರೋದು. ಇದು ಸ್ಮಾಲ್ ಅಮೌಂಟ್, ಇದು ಇದು ಸರ್ಕಾರಕ್ಕೆ ಹೋಗಲ್ಲ. ಇದು ಶಕೀಲ್ ಅನ್ನೋನ್ನ ತಡೆದು ಶವ ಸಾಗಿಸಬೇಕು ಆತ ಡ್ರೈವರು, ಓನರ್ ಒಬ್ಬರು ಬೇರೆ ಇದ್ದಾರೆ ಯೂನಸ್ ಅಂತ. ಜ್ಞಾನಮೂರ್ತಿ ಪಿ ಎಸ್ ಐ ತಾಕೀತ್ ಮಾಡ್ತಾರೆ. ನಿನ್ನೆ ನಡೆದಿರೋ ಘಟನೆ ಇದು, ಗುರುವಾರ ಬೆಳಗ್ಗೆ 10 ಗಂಟೆ ಸಮಯದಲ್ಲಿ ನಡೆದಿರೋದು. ಲಿಂಗದಳ್ಳಿಗೆ ಬೆಂಗಳೂರಿಂದ ವಾಪಸ್ ಲಿಂಗದಳ್ಳಿಗೆ ಹೋಗ್ತಾ ಇರಬೇಕಾದ್ರೆ ತರಕಾರಿ ಸಾಗಿಸುವಂಥ ಮ್ಯಾಕ್ಸಿ ಕ್ಯಾಬ್ ಚಾಲಕ ಶಕೀಲ್ನ ತಡೀತಾರೆ. ಶವ ಸಾಗಿಸಬೇಕು ಅಂತ ಗುಬ್ಬಿ ಪಿ ಎಸ್ ಐ ಜ್ಞಾನಮೂರ್ತಿ ತಾಕೀತ್ ಮಾಡ್ತಾರೆ. ಶಕೀಲ್ ಹೇಳ್ತಾರೆ, ಇಲ್ಲ ಆಗೋದಿಲ್ಲ, ನಮ್ಮ ಕೈಲಿ, ನಾನು ಕರ್ಕೊಂಡು ಹೋಗ್ತಾ ಇದ್ದೆ, ಆದರೆ ಶವ ನಾನು ಸಾಗಿಸೋದಿಲ್ಲ, ಅವರೇನಾದರೂ ಬದುಕಿದ್ದಿದ್ರೆ ನಾನು ಕರ್ಕೊಂಡು ಹೋಗ್ತಾ ಇದ್ದೆ ಆಸ್ಪತ್ರೆಗೆ ಏನಕ್ಕಾದರೂ, ಸರ್ ಅದು ಸತ್ತೋಗಿದ್ದಾರೆ, ನಾನು ಹೋಗಬೇಕಾಗಿದೆ ಊರಿಗೆ ವಾಪಸ್ಸು ಅಂತ ಹೇಳಿ ಹೇಳಿದ್ರೆ ಪಿ ಎಸ್ ಐ ಹೇಳ್ತಾರೆ, ತಕ್ಷಣ ಆ ವೆಹಿಕಲ್ನ, ಅವ್ರದ್ದೇನು ಕ್ಯಾಬ್ ಇರುತ್ತೆ, ಅದನ್ನು ವಶಕ್ಕೆ ತೆಗೆದುಕೊಂಡು 100 ರೂಪಾಯಿ ರಸೀದಿ ಹಾಕ್ತಾರೆ ಸ್ಪಾಟಲ್ಲಿ. ಇಲ್ಲ ಸಲ್ಲದ ಪ್ರಕರಣ ದಾಖಲು ಮಾಡೋದಕ್ಕೆ ಮುಂದಾಗ್ತಾರೆ. 100 ರೂಪಾಯಿ ರಸೀದಿ ನೋಡ್ತಾ ಇದ್ರಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಮೊಹರ್ ಇರುವಂತಹ ಸೀಲ್ ಇರುವಂಥ ಪ್ರಿಂಟ್ ಇರುವಂಥ 100 ರೂಪಾಯಿ ರಸೀತಿ, ಇದೆಲ್ಲ ಗೊತ್ತೇ ಇರುತ್ತೆ ನಿಮಗೆ. ಏನೋ ಸಿಗ್ನಲ್ ಜಂಪ್ ಆದರೆ ಹೆಲ್ಮೆಟ್ ಇಲ್ಲ ಅಂತಂದರೆ ಈ ರಸೀತಿ ಕೊಡ್ತಾರೆ ನಿಮ್ಗೆ, 100 ರೂಪಾಯಿ 500 ರೂಪಾಯಿ ಹಾಕ್ಬಿಟ್ಟು ಕೊಡ್ತಾರೆ. ಪೊಲೀಸ್ ಜೀಪ್ ಡ್ರೈವರ್ ಅವರಿಗೆ ಹಣವನ್ನು ಜಮಾ ಮಾಡಿಸ್ತಾರೆ ನಂತರ ಪೊಲೀಸ್ ಸಾಹೇಬರು, 7000 ರೂಪಾಯಿನ 7000 ರೂಪಾಯಿನ ಫೋನ್ಪೇ ಮುಖಾಂತರ ಹಾಕಿಸ್ತಾರೆ. ನೀನೇನಾದರೂ ಹೆಚ್ಚಿಗೆ ಮಾತಾಡಿದ್ರೆ ಅದು ಇದು ಕೇಸ್ ಹಾಕಿ ಮದ್ಯದ ಬಾಟ್ಲಿನ ನಿನ್ನ ವೆಹಿಕಲಲ್ಲಿ ಇಟ್ಬಿಟ್ಟು ನಿನ್ನ ಮೇಲೆ ಕಾನೂನು ಕ್ರಮ ಜರುಗಿಸ್ತೀನಿ ಅಂತೆಲ್ಲ ಹೇಳ್ತಾರಂತೆ, ಹೆದರಿಸ್ತಾರಂತ ನನಗೆ. ಬನ್ನಿ, ಇದ್ರ ಬಗ್ಗೆ ತುಂಬ ಜನ ಮಾತನಾಡಿದ್ದಾರೆ, ಯಾರ್ಯಾರು ಏನೇನು ಹೇಳಿದ್ದಾರೆ ನೋಡೋಣ. ಪ್ರತಿಭಟನೆ ಮಾಡ್ತಾ ಇದ್ದವರು ಕೂಡ ಮಾತನಾಡಿದ್ದಾರೆ, ನೋಡೋಣ ಏನು ಹೇಳ್ತಾರೆ ಅಂತ. ತರೀಕೆರೆ ತಾಲೂಕು ಲಿಂಗದಳ್ಳಿ, ಅನ್ಲೋಡ್ ಮಾಡಿ ತರಕಾರಿ ಗಾಡಿ ಸರ್, ನಾವು ಎಲ್ಲ ಅನ್ಲೋಡ್ ಮಾಡಿ ಆ ಕಡೆಯಿಂದ ಬರಬೇಕಾದ್ರೆ ಪೊಲೀಸ್ನವ್ರು ಕೈ ಹೊಡೆದು ಡೆಡ್ ಬಾಡಿ ಹಾಕು ಅಂತ ಹೇಳಿದ್ದಾರೆ ನಮ್ಮ ಡ್ರೈವರಿಗೆ. ಅವರು ಡೆಡ್ ಬಾಡಿ ಹಾಕಲ್ಲ ಸರ್ ಅಂತೇಳಿ ಬಂದಿದ್ದಾರೆ ಇಲ್ಲಿ. ಇಲ್ಲಿ ಬಂದು ಕೈ ಹೊಡೆದಿದ್ದಾರೆ ಎಸ್ ಐ ಅವರು, ಗಾಡಿ ಇಲ್ಲಿ ಜುಲ್ಮೆಯಿಂದ ಗಾಡಿ ಟೇಷನ್ಗೆ ಹೊಡೆದಿದ್ದಾರೆ ಸರ್ ಇಲ್ಲಿ. ಆಮೇಲೆ ಬಂದು ಗೂಗಲ್ ಪೇ ಮಾಡಿಸ್ಕೊಂಡಿದ್ದಾರೆ ರಾತ್ರಿ 8 ಗಂಟೆಗೆ, ನೆನ್ನೆ 7:30 to 8 ಗಂಟೆಗೆ ಗೂಗಲ್ ಪೇ ಮಾಡಿಸ್ಕೊಂಡಿದ್ದಾರೆ 7000. ಆಮೇಲೆ ಹಾಕ್ಸ್ಕೊಂಡ್ರು 10 ಗಂಟೆ ಆದರೂ ಗಾಡಿ ಬಿಟ್ಟಿಲ್ಲ ಅವರು ನಿನ್ನೆ. ಆಮೇಲೆ ನಾವು ಅಲ್ಲಿಂದ ಮತ್ತೆ ಬಂದ್ವಿ ಲಿಂಗದಳ್ಳಿಯಿಂದ, ಗಾಡಿ ಬಿಟ್ಟಿಲ್ಲ ಅಂತೇಳಿ. ಆಮೇಲೆ ರಾತ್ರಿ ಆಯ್ತು ಗಾಡಿ ತೊಗೊಂಡಪ್ಪ ಅಂತ ಹೇಳಿದ್ರಂತೆ, ರಾತ್ರಿ ಹೇಳಿರೋದು 11:00 to 11:30. ನಾ ಬೇಡಪ್ಪ ಗಾಡಿ ಹಾಕ್ತಂತೆ, ಇಲ್ಲೇ ಇರಲಿ ಗಾಡಿ, ಈಗ ಗೂಗಲ್ ಪೇ ದುಡ್ಡೆಲ್ಲ ಹಾಕ್ಸ್ಕೊಂಡಿದ್ದಾರೋ, ನ್ಯಾಯ ಬೇಕು ನಿಮಗೆ ಅಂತೇಳಿ ಗಾಡಿ ಇಲ್ಲೇ ನಿಲ್ಲಿಸಿದ್ವಿ ಸಾಪ. ಅಲ್ಲ, ಫೈನ್ ಏನಾರು ಕಟ್ಟಿದಿರಾ? ಫೈನ್ 7000 ಹಾಕ್ಸಿದ್ರು ಸರ್. ಅಲ್ಲ, ಅದು 7000 ಫೈನ್ ಏನು? ಫೈನ್ ಅಲ್ಲ ಸರ್, ಗೂಗಲ್ ಪೇ. ಗೂಗಲ್ ಪೇ ಫೈನ್? ಫೈನ್ 100 ರೂಪಾಯಿ ಫೈನ್. 7000 ದುಡ್ಡು ಇಸ್ಕೊಂಡಿದ್ದಾರೆ ಸರ್ ಅಕೌಂಟ್, 7000 ಹಾಕ್ಸ್ಕೊಂಡು 100 ಫೈನ್ ಕೊಟ್ಟೆ, ಸ್ಲಿಪ್ ಕೊಟ್ಟೆ ಸರ್. ಯಾರಿಗೆ ಹಾಕಿರಿ ಅಕೌಂಟ್ಗೆ? ಯಾರು ಹಾಕ ಕೇಳಿದ್ದೆ ಸರ್? ನಮ್ಮ
ಮತ್ತೆ ಈಗ ಏನಾದ್ರು ಅದು ಎಫ್ ಐ ಆರ್ ಏನಾರು ಆಗಿದೆಯಾ? ಏನು ಆಗಿಲ್ಲ ಸರ್, ಗಾಡಿ ಬಂದು ಇಲ್ಲೇ ನಿಲ್ಸ್ಕೊಂಡಿದ್ದಾರೆ ಸರ್. ಗಾಡಿ ಅಮೌಂಟ್ ಪಟ್ಟಿ ಕಾಸೆಲ್ಲ ರೈತರು ಪಟ್ಟಿ ಕಾಸು ಇತ್ತು, ಅದರಲ್ಲಿ ಪಟ್ಟಿ ಕಾಸು ಇದೆ. ಇವತ್ತು ಬೆಳಿಗ್ಗೆ 10 ಗಂಟೆ ಬಂದಿವೋ ಇವತ್ತು ಸರ್? ನಿನ್ನೆ ನಮ್ದು ಮೊನ್ನೆ ನೈಟು ನಮ್ಮ ಗಾಡಿ ಬೆಂಗಳೂರಿಗೆ ಲೋಡಿಗೆ ಅನ್ಲೋಡಿಗೋಸ್ಕರ ಬಂದಿದ್ದಿದ್ದು ಗಾಡಿ ಅನ್ಲೋಡ್ ಮಾಡ್ಕೊಂಡು ರಿಟರ್ನ್ ತಿರುಗಿ ವಾಪಸ್ ಬರಬೇಕಾದ್ರೆ ಬೆಳಗಿನ ಜಾವ ಗುಬ್ಬಿ ಹತ್ರ ಒಂದು ಆಕ್ಸಿಡೆಂಟ್ ಆಗಿ ಒಂದು ಮೃತ ಆಗಿತ್ತು ಸರ್. ಅದನ್ನು ಬಾಡಿನ ಎಸ್ ಐ ಅವರು ಬಾಡಿನ ಹಾಕ್ಕೊಂಡು ಹೋಗಿ ಅಂತ ಹೇಳಿದ್ರು ಡ್ರೈವರಿಗೆ. ಅವ್ನು ನಿದ್ದೆ ಇದ್ದಿದ್ದ ಕಾರಣ ಸರ್ ನನಗೆ ಆಗಲ್ಲ ಅಂತ ಹೇಳ್ದ. ಅದಕ್ಕೆ ಸಬ್ ಇನ್ಸ್ಪೆಕ್ಟರ್ ಏನು ಮಾಡಿದ್ರು, ಅವರ ಸಿಬ್ಬಂದಿಗಳಿಗೆ ಫೋನ್ ಮಾಡಿ ಅದೊಂದು ಗಾಡಿ ಬರ್ತಾ ಇದೆ ಆ ಗಾಡಿನ ಸೀಜ್ ಮಾಡು ಅಂತ ಹೇಳಿದ ಸರ್. ಸ್ಟೇಷನ್ ಹತ್ರ ಗಾಡಿ ಮುಂದೆ ಬಂದಿದ್ದೆ, 5-6 ಪೊಲೀಸ್ ಅವಸ್ಥೆಯಲ್ಲಿ ಆ ಗಾಡಿನ ಸೀಜ್ ಮಾಡಿ 15,000 ಅಮೌಂಟ್ ಕೇಳಿದ್ದಾರೆ ಸರ್. ಇವನು ಅಷ್ಟು ಆಗಲ್ಲ ಅಂತೇಳಿ ಕೊನೆಗೆ ಇವ್ರು ಗಾಡಿ ಬಿಟ್ಟೇ ಸರ್ ರಾತ್ರಿ ಆದರೂ ಸಹಿತ. ಅವ್ನಿಗೆ ಊಟ ಇಲ್ಲದಕ್ಕೆ ಕೊನೆಗೆ ಏನು ಮಾಡಿದ್ದಾನೆ, ಅವ್ರದ್ದು ಟಾರ್ಚರ್ ತಡೆಯೋಕ್ಕಾಗ್ದಲ್ಲೇ 7,000 ಪೊಲೀಸ್ ಅವರ ಪರ್ಸ್ನಲ್ ಅಕೌಂಟಿಗೆ ಗೂಗಲ್ ಪೇ ಮಾಡಿದ್ದಾನೆ ಸರ್. 7,000 ಗೂಗಲ್ ಪೇ ಮಾಡಿದ್ರು ಸಹಿತ ಇವರು ಗಾಡಿ ಬಿಟ್ಟಿಲ್ಲ ಸರ್, ಅವ್ನು ಗಾಡಿ ಕೊಟ್ಟಿಲ್ಲ. ಆಮೇಲೆ ನಾವು ಫೋನ್ ಮಾಡಿದ್ವಿ ಸರ್ ಡ್ರೈವರಿಗೆ, ಸ್ವಿಚ್ ಆಫ್ ಡ್ರೈವರ್ ಹೋಗ್ಬಿಟ್ಟು ಪೊಲೀಸ್ ಅವರಿಗೆ ಅಟ್ಲೀಸ್ಟ್ ಚಾರ್ಜರ್ ಕೊಡ್ರಿ ಅಂತ ಕೇಳಿದ್ರು ಸಹಿತ ಅವನಿಗೆ ಕೊಟ್ಟಿಲ್ಲ. ಆವಾಗ ನಾವು ಗಾಡಿಯ ರಿಟರ್ನ್ ಬರಬೇಕಾದ್ರೆ ಅದರಲ್ಲಿ ಅಮೌಂಟ್ ಇರುತ್ತೆ ಸರ್. ಅದು ಗಾಬರಿಯಲ್ಲಿ ನಾವು ಎಲ್ಲರೂ ರಾತ್ರಿ 12 ಗಂಟೆಗೆ ಸ್ಟೇಷನ್ ಹತ್ರ ಬಂದ್ವಿ. ಸ್ಟೇಷನಿಗೆ ಬಂದು ನಿನ್ನೆಯಿಂದನೂ ಸಬ್ ಇನ್ಸ್ಪೆಕ್ಟರ್ಗೆ ನಾವು ಎಷ್ಟು ಕಾಲ್ ಮಾಡಿದ್ರು ಒಂದು ಕಾಲಿಗೂ ಸಹಿತ ನಮಗೆ ರೆಸ್ಪಾನ್ಸ್ ಯಾರೂ ಕೊಟ್ಟಿಲ್ಲ ನಮಗೆ. ಆ ಕಾರಣಕ್ಕೆ ನಾವು ಇಲ್ಲಿ ಕುತ್ಕೊಂಡ್ಬಿಟ್ಟು ಬೆಳಗ್ಗೆ ಅವರು ಒಂದು 10 ಗಂಟೆಗೆ ಬಂದರು ಸರ್. ಕಮ್ಮಿ ಅಂತ ಹೇಳಿದ್ರು ನಾವು ಒಂದು 12 ಗಂಟೆ ಟೈಮು ಸ್ಟೇಷನ್ ಮುಂದೆನೇ ಕಾದಿದ್ದೀವಿ. 10 ಗಂಟೆಗೆ ಬಂದಾಗ ಸರ್ ಏನಾಗಿದೆ, ಏನು ಕೇಸು, ಏನಕ್ಕೆ ಹಿಂಗೆ ಅಮೌಂಟ್ ಹಾಕಿಸ್ಕೊಂಡಿದ್ದೀರಾ ಅಂತ ಕೇಳಿದ್ದಕ್ಕೆ, ನೋಡಪ್ಪ ನೀನು ಜಾಸ್ತಿ ಅಲ್ಲ, ನೀನು ಮಾತಾಡಿದ್ರೆ ನಮಗೆ ನಿನ್ನ ಗಾಡಿಯಲ್ಲಿ ನಾವು ಎಣ್ಣೆ ಅಂದರೆ ಡ್ರಿಂಕ್ಸ್ನ ಇಟ್ಟುಬಿಟ್ಟು ನಿನ್ನ ಮೇಲೆ ಉಲ್ಟಾ ಕೇಸ್ ಮಾಡ್ತೀವಿ, ಇದೆಲ್ಲ ಏನು ಮಾತಾಡಬೇಡ, ನೀನು ನಿಂದು ಏನಿದೆ ಕೋರ್ಟಿನ ಫೈನ್ ಕಟ್ಕೊಂಡು ಗಾಡಿ ತಗೊಂಡು ಹೋಗು ಅಂತ ಈ ಥರ ನಮಗೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್. ಅಲ್ಲ ನೆನ್ನೆ ಫೈನ್ ಹಾಕಿದ್ದಾರೆ, ಇವತ್ತು ಫೈನ್ ಹಾಕಿದ್ದಾರೆ. ಹಾಂ ಸರ್, 7,000 ಹಾಕಿಸ್ಕೊಂಡಿರೋದು ಅಲ್ದಲೇ ನಮಗೆ ಮತ್ತೆ ನಮಗೆ ಕೋರ್ಟಿಗೆ ಬೇರೆ ನಮಗೆ ಫೈನ್ ಹಾಕಿ ನಮಗೆ ಕಳಿಸಿದ್ದಾರೆ ಸರ್. ಅಂದರೆ ಕಾರಣ ಅವರಿಗೆ ಇಷ್ಟೇ ಸರ್, ಅಲ್ಲಿ ಅವರಿಗೆ ಶವ ಹಾಕ್ಕೊಂಡು ಬಂದಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನಮ್ಮ ಗಾಡಿ ರಾತ್ರಿಯಲ್ಲಿ ನಿಂತ್ಕೊಂಡು ಇಷ್ಟೆಲ್ಲ ನಮಗೆ ಅನಾಹುತ ಮಾಡಿದ್ದಾರೆ ಸರ್. ಆ ಗಾಡಿಯಲ್ಲಿ ಬಂದ್ರೇ ಸರ್ ಅಲ್ಲಿಂದ ರೈತರು ಮಾಲು ನಮಗೆ ತರಕಾರಿ ವಾಪಸ್ಸು ಇಲ್ಲಿಗೆ ಬರುತ್ತೆ ಸರ್. ನಾವು ಆ ಗಾಡಿ ಬರುತ್ತೆ ಅನ್ನೋ ನಂಬಿಕೆಗೆ ಖಾಲಿ ಮಾಡ್ಕೊಂಡು ಗಾಡಿ ಇಲ್ಲಿ ಗಂಟೆ ದೇವಸ್ಥಾನ ಇದೆಯಲ್ಲ ಅಲ್ಲಿಂದ ಒಂಚೂರು ಮುಂದೆ ಒಂದು ಸ್ಪಾಟ್ ಆಗಿತ್ತು, ಟ್ಯಾಂಕರು ಒಂದು ಇದು ಹೊಡ್ಕೊಂಡು ಸ್ಕೂಟಿ ಬಂದವ್ರು ಗಾಡಿ ನಿಲ್ಲಿಸಿದ್ರು ನಮಗೆ ಗಾಡಿ ಹಾಕ್ಕೊಂಡು ಹೋಗೋ ಅಂದರು. ಗಾಡಿ ಹಾಕಲ್ಲ ಅಂತ ಹೇಳಿದ್ದಕ್ಕೆ ಗಾಡಿ ಇಲ್ಲಿ ತೊಗೊಂಬಂದು ನಿಲ್ಲಿಸಿ ಇಲ್ಲಿ ಅಡ್ಡ ಹಾಕಿ ಗಾಡಿ ಒಳಗೆ ಓಡಿಸಿದ್ರು ಟೇಷನ್ ಒಳಗೆ. ಆಮೇಲೆ ಟೇಷನ್ ಒಳಗೆ ಓಡಿಸ್ಬಿಟ್ಟು ಸುಮ್ಮನೆ ಇರೋ ಬರೋದೆಲ್ಲ ಇಲ್ಲದ ಕೇಸೆಲ್ಲ ಹಾಕಿದ್ದಾರೆ. ಈಗ ಸುಮ್ಮನೆ ಡಿ ಎಲ್ ಇದ್ರು ಡಿ ಎಲ್ ಇಲ್ಲ ಅಂತ ಹಾಕಿದ್ದಾರೆ. ಇಲ್ವಾ ಡಿ ಎಲ್ ನಿಮ್ಮದು? ಡಿ ಎಲ್ ಇದೆ ಸರ್, ಆರ್ ಟಿ ಆಫೀಸಲ್ಲಿ ಇದೆ. ಹಾಗಾದ್ರೆ ಡಿ ಎಲ್ನ ಮೆಸೇಜ್ ಎಲ್ಲ ತೋರಿಸ್ತೀನಿ ಫೋನಲ್ಲಿ ಇದೆ. ಸರಿ, ಆಮೇಲೆ ಸುಮ್ಮನೆ 1/2 ಗಂಟೆ ತಡಿ 1/2 ಗಂಟೆ ತಡಿ ಅಂತ ಕಾಯಿಸಿದ್ರು ನನಗೆ. ಕಾಯಿಸಿ ಸಂಜೆವರೆಗೂ ಕಾಯಿಸ್ಬಿಟ್ಟು 7:00 7,000 ರೂಪಾಯಿ ದುಡ್ಡು ಕೊಡು ಗಾಡಿ ಬಿಡ್ತೀನಿ ಅವರು. ಫಸ್ಟ್ ಸ್ಟಾರ್ಟಿಂಗ್ 20,000 ಕೇಳಿದ್ದು ನನಗೆ. ಕೋರ್ಟಿಗೆ ಹೋದ್ರೆ 20,000 ಕಟ್ಬೇಕು ನೀನು, ಇಲ್ಲಾದ್ರೆ 7,000 ಕೊಟ್ಟು ಗಾಡಿ ತೊಗೊಂಡು ಹೋಗ್ಬೋದು. ಆಮೇಲೆ 7,000 ರೂಪಾಯಿ ಫೋನ್ ಪೇ ಮಾಡಿಸ್ತೆ ಸರ್. ಯಾರಿಗೆ ಫೋನ್ ಪೇ ಮಾಡ್ತೀರಿ? ಇವರಿಗೆ, ಅವರು ಇಲ್ಲೇ ಸ್ಟಾಫಿಗೆ. ಯಾರು ಮಾಡಿಸ್ ಮಾಡಕ್ ಹೇಳಿದ್ದಾರೆ? ಅವರೇ ಹೇಳಿದ್ದು ಸರ್. ಯಾರು? ಪೊಲೀಸ್ನವರೇ ಹೇಳಿದ್ದು ನನಗೆ. ಅವ್ರ ಹೆಸರು? ಯಾರು ಅವ್ರ ಹೆಸರು ನನಗೆ ಗೊತ್ತಿಲ್ಲ ಸರ್. ಆಮೇಲೆ ಫೋನ್ ಪೇ ಮಾಡಿಸ್ದೆ 7 ಗಂಟೆಗೆ ದುಡ್ಡು ಬಂತು ಸರ್. 10 ಗಂಟೆಗೆ ಗಾಡಿ ಬೀಗ ಕೊಟ್ಟರು ನನಗೆ. ಆಮೇಲೆ ನಮ್ಮ ಓನರಿಗೆ ಫೋನ್ ಮಾಡಿದ್ವಿ, ಗಾಡಿ ತೆಗಿಬೇಡ ಅಲ್ಲೇ ನಿಲ್ಲಿಸು ನಾವು ಬರ್ತಾ ಇದೀವಿ ಅಂತ ಸರ್ ಅಷ್ಟೇ. ತಿರ್ಗಾ ಯಾಕೆ ಕೋರ್ಟಿಗೆ ಕಳಿಸಿ? ಮತ್ತೆ ಬೆಳಿಗ್ಗೆ ಅಮೌಂಟ್ ವಾಪಸ್ ನಮಗೆ ರಿಟರ್ನ್ ಹಾಕಿದ್ದಾರೆ ಸರ್ ಅವರು. ಯಾರು? ಅವರೇ ಪೊಲೀಸ್. 7,000 ವಾಪಸ್ ರಿಟರ್ನ್? 7,000 ವಾಪಸ್ 8 ಗಂಟೆಗೆ 8:30 ಹಾಕಿದ್ರು ಸರ್ ವಾಪಸ್. ಅಲ್ಲ ಇವತ್ತು ಕೋರ್ಟಿಗೆ ಈಗ 7,500 ರೂಪಾಯಿ ಕೋರ್ಟಿಗೆ ಕಟ್ಟಿದ್ದೆ ಸರ್. ನಿನ್ನೆ 20,000 ಅಂತ ಹೇಳಿದ್ದೆ ನನಗೆ. ಅವರು ಎಸ್ ಐ ಜಿ ಬಿಟ್ರು. ಏನೇನು ಕೇಸ್ ಹಾಕಿದ್ರೆ ಕೋರ್ಟ್? ಬರೀ ಡಿ ಎಲ್ ಇಲ್ಲ, ಮತ್ತೇನೇನೋ ಹಾಕಿದ್ದಾರೆ ಸರ್ ಬೇರೆ ಅಫೆನ್ಸ್. ಅದು ಅಫೆನ್ಸ್ ಅಂದರೆ ಸಣ್ಣ ಪುಟ್ಟ ಡಾಕ್ಯುಮೆಂಟ್ಸ್ ಇದು ಮಾಡಿಲ್ಲ, ಹಂಗೆ ಹಿಂಗೆ ಓವರ್ ಸ್ಪೀಡು. ಅಲ್ಲಿ ಸ್ಪಾಟ್ ಆಗಿರೋ ಜಾಗದಲ್ಲಿ ಬರ್ತಾ ಇರೋದ ಮೇಲೆ ಸರ್ ಡಿವಿಷನ್ ಪಾಸ್ ಆಗಿ ಬರ್ತಾ ಇದ್ದೀವಿ ಗಾಡಿ. ಅದು ಅವ್ರು ಸುಮ್ಮನೆ ಸುಮ್ಮನೆ ಓವರ್ ಸ್ಪೀಡು ಅದೆಲ್ಲ ಹಾಕಿದ್ದಾರೆ. ಗುಬ್ಬಿ ಸ್ಟೇಷನ್ ಮುಂದೆ ಕ್ಯಾಬ್ ಚಾಲಕರು ಪ್ರತಿಭಟನೆಯನ್ನು ನಡೆಸಿರುವಂಥದ್ದು ಇವತ್ತು ಮಧ್ಯಾಹ್ನದ ನಂತರ ನಡೆದಿರುವಂಥ ಪ್ರತಿಭಟನೆ. ಸೊ ಇದು ಅಮಾಯಕರ ಮೇಲೆ ಆಗ್ತಾ ಇರೋದು ದೌರ್ಜನ್ಯ ಒಂದು ಕಡೆ, ಇನ್ನೊಂದು ಕಡೆ ಸರ್ಕಾರಕ್ಕೆ ಆಗ್ತಾ ಇರುವಂಥ ಮೋಸ, ತನ್ನ ಕೆಲಸಕ್ಕೆ ಮಾಡ್ತಾ ಇರುವಂಥ ಮೋಸ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮಾಡಿ ಪಿ ಎಸ್ ಐ ಸಾಹೇಬರು ನಿಜಕ್ಕೂ ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಅದು ಯಾವ ರೀತಿಯಾಗಿ ಕೊಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಸರ್ಕಾರಕ್ಕೆ ಉತ್ತರ ಕೊಡಬೇಕು, ತಮ್ಮ ಇಲಾಖೆಗೆ ಉತ್ತರ ಕೊಡಬೇಕು. ತಾವು ಕೆಲಸ ಮಾಡ್ತಿರುವಂತಹ ಪವಿತ್ರವಾದಂತಹ ಪೊಲೀಸ್ ಇಲಾಖೆಗೆ, ತಮ್ಮ ಖಾಕಿ ಬಟ್ಟೆಗೆ ಅವರು ಉತ್ತರ ಕೊಡಬೇಕಾಗತ್ತೆ, ನಿಜನಾ ಇಲ್ವಾ ಅಂತ. ಒಂದು ವೇಳೆ ಇದು ನಿಜ ಆಗಿದ್ದರೆ
ಅವ್ರ ಹತ್ರ ಉತ್ತರ ಪಡ್ಕೊಳ್ಳೋಕ್ಕೆ ಹಿರಿಯ ಅಧಿಕಾರಿಗಳಿದ್ದಾರೆ. ಇದು ತಪ್ಪಾಗಿದ್ರೆ, ಇದು ಸುಳ್ಳಾಗಿದ್ರೆ ಅವರು ಉತ್ತರವನ್ನು ವಿಷದವಾಗಿ ಹೇಳಬೇಕಾಗತ್ತೆ. ಎಸ್, ಕ್ಯಾಬ್ ಗಾಡಿ ಮಾಲೀಕ ಯೂನಸ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಯೂನಸ್ ನಮಸ್ಕಾರ. ಯೂನಸ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಅಮೋಘ ಟಿವಿಯಿಂದ? ಸರ್, ಕೇಳಿಸ್ತಾ ಇದೆ ಸರ್. ಏನಾಯ್ತು, ಕ್ಯಾಬ್ ಯಾಕೆ ಗಾಡಿ ಹಿಡಿದಿದ್ಯಾಕೆ, ಫೈನ್ ಹಾಕಿದ್ಯಾಕೆ? 100 ರೂಪಾಯಿ ಫೈನ್ ಯಾವುದು, 7,000 ರೂಪಾಯಿ ಫೋನ್ ಪೇ ಯಾವುದು, ಅರ್ಥ ಆಗ್ತಾ ಇಲ್ಲ ನಮ್ಗೆ. ಸರ್, ಇದು ನನ್ನೆ ನೈಟು ನಮ್ಮ ಗಾಡಿ ಇದಕ್ಕೆ ಬೆಂಗಳೂರಿಗೆ ಹೋಗಿತ್ತು ಸರ್, ತರಕಾರಿ ಹಾಕೊಂಡು. ಅಲ್ಲಿಂದ ರಿಟರ್ನ್ ಬರ್ಬೇಕಾದ್ರೆ ಒಂದು ಆಕ್ಸಿಡೆಂಟ್ ಆಗಿ ಅಲ್ಲೊಂದು ಶವ ಬಿದ್ದಿತ್ತು ಸರ್. ಅದನ್ನ ಪಿಕಪ್ ಅಲ್ಲಿ ಹಾಕೊಂಡೋಗಿ ಅಂತ ಹೇಳ್ಬಿಟ್ಟು ಗುಬ್ಬಿ ಸಬ್ ಇನ್ಸ್ಪೆಕ್ಟರ್ ಹೇಳಿದಾರೆ ಸರ್ ನಿಮ್ ಡ್ರೈವರಿಗೆ. ಅವರು ಇಲ್ಲ ಸರ್, ನಾನು ಗೊತ್ತಾಗಿರೋ ಬಾಡಿನ ನಮ್ ಗಾಡಿಗೆ ಹಾಕಲ್ಲ, ನನಗೆ ನಿದ್ದೆ ಇದೆ ಅಂತ ಹೇಳಿದಕ್ಕೆ ಅವ್ರು ಅವರ ಸಿಬ್ಬಂದಿಗಳಿಗೆ ಫೋನ್ ಮಾಡಿ ಗಾಡಿ ಇಡ್ಸಿದಾರೆ ಸರ್. ಗಾಡಿ ಇಡಿಸಿ 20,000 ನೀವು ಫೈನ್ ಕಟ್ಟಿದ್ರೆ ನಿಮ್ಮ ಗಾಡಿ ಬಿಡ್ತೀನಿ ಅಂತ ಹೇಳಿದಾರೆ ಸರ್. ಸಂಜೆವರೆಗೂ ಅವನಿಗೆ ಊಟ ನೀರಿಲ್ದಲ್ಲಿ ಬಹಳ ತೊಂದರೆ ಆಗಿ ಅವನು ಆಮೇಲೆ 7,000 ರೂಪಾಯಿ ಗೂಗಲ್ ಪೇ ಮಾಡಿಸಿದಾನೆ ಸರ್. ಗೂಗಲ್ ಪೇ ಮಾಡಿಸಿದಕ್ಕೆ ಇವನಿಗೆ 100 ರೂಪಾಯಿದು ರಸೀದ್ ಕೊಟ್ಟಿದ್ದಾರೆ ಸರ್. ಓಕೆ, 7,000 ರೂಪಾಯಿಗೆ ಗೂಗಲ್ ಪೇ ಮಾಡಿದ್ದಕ್ಕೆ 100 ರೂಪಾಯಿ ರೆಸಿಪ್ಟ್ ಕೊಟ್ಟಿದ್ರೆ? ಹಾ ಸರ್, ರೆಸಿಪ್ಟ್ ಕೊಟ್ಟು ನೀನು ಗಾಡಿ ತಗೊಂಡೋಗು, ಮಿಕ್ಕಿ ರೆಸಿಪ್ಟ್ ನಾನು ನಿನಗೆ ಬೆಳಗ್ಗೆ ಕೊಡ್ತೀನಿ ಅಂತ ಹೇಳಿ ಅವನಿಗೆ 9 ಗಂಟೆಗೆ ಹೋಗ್ಲಿಕ್ಕೆ ಹೇಳಿದಾರೆ ಸರ್. ಆಮೇಲೆ ನಾವೆಲ್ಲ ಹೋಗಿ ಮಾರನೇ ದಿವಸ ಬೆಳಗ್ಗೆ ನಾವು ಹೋಗ್ಬಿಟ್ಟು ನಾವು ಕೇಳಿದ್ದಕ್ಕೆ ಕೋರ್ಟಿಗೆ ಹಾಕಿದೀನಿ ಅಂತ ಹೇಳಿದಾರೆ ಸರ್. ಕೋರ್ಟ್ ಅಲ್ಲಿ ಮತ್ತೆ 7,500 ಫೈನ್ ಕಟ್ಟಿದ್ದೀನಿ ಸರ್. ಮತ್ತೆ 7,500 ರೂಪಾಯಿ? ಹಾ ಸರ್, ಕೋರ್ಟ್ ಅಲ್ಲಿ ಕಟ್ಟಿದ್ರಿ, ಅದ್ರ ಬಿಲ್ ರಸೀತಿ ಇದೆ, ಗಾಡಿ ಬಿಡಿಸ್ಕೊಂಡಿದ್ದೀರಿ. ಹಾ ಸರ್. ಓಕೆ, ಯಾಕೆ 7,500 ರೂಪಾಯಿ ಯಾಕೆ ಹಾಕಿಸ್ಕೊಂಡ್ರಂತೆ? ಹಾ ಸರ್, ಮತ್ತೊಂದು ಸರ್, ನಾವ್ ಅಲ್ಲಿ ಹೋಗ್ಬಿಟ್ಟು ಸರ್ ನೀವು ಗೂಗಲ್ ಪೇಗೆ ಏನಕ್ಕೆ ಸರ್ 7,000 ರೂಪಾಯಿ ಹಾಕಿಸ್ಕೊಂಡಿದ್ದೀರಾ ಅಂತ ಕೇಳಿದ್ದಕ್ಕೆ, ನೀವು ಇದನ್ನೆಲ್ಲ ನಮಗೆ ಪ್ರಶ್ನೆ ಮಾಡಿದ್ರೆ ನಿಮ್ಮ ಗಾಡಿಯಲ್ಲಿ ಡ್ರಿಂಕ್ಸ್ ಇತ್ತು ಅದಿತ್ತು ಅಂತ ಹೇಳ್ಬಿಟ್ಟು ನಾವು ಉಲ್ಟಾ ಕೇಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಬೆದರಿಸ್ತಾ ಇದೆ ಸರ್. ಯಾರು ಸರ್, ಯಾರಿದ್ರು ಅಲ್ಲಿ ಆ ಜಾಗದಲ್ಲಿ ಸರ್? ಅವ್ರ ನೇಮ್ ಗೊತ್ತಿಲ್ಲ ಸರ್, ಸಿವಿಲ್ ಡ್ರೆಸ್ ಅಲ್ಲಿ ಇದ್ರು ಸರ್ ಅವರು, ಸ್ಟಾಫ್ ಅವರು ಹೊಸದಾಗಿ ಬಂದಿರೋರಂತೆ ಸರ್. ಹಾ ಸರ್, ಮತ್ತೆ ನೀವು ಯಾವ್ದಾದ್ರು ಸಂಘದವ್ರನ್ನ ಸೇರಿಸಿದ್ರೆ ನಿಮ್ಗಿಂತ ಜಾಸ್ತಿ ಸಂಘದವ್ರು ನಮಗ್ ಗೊತ್ತು ಅಂತ ಹೇಳ್ತಾರೆ ಸರ್. ಈಗ ಕೋರ್ಟ್ ಮುಂದೆ, ಕೋರ್ಟ್ ಹತ್ರ ನೀವು ಫೀಸ್ ಕಟ್ಟಿದ್ರಲ್ಲ, 7,500 ರೂಪಾಯಿ ಕೊಟ್ಟು ಗಾಡಿ ಬಿಡಿಸ್ಕೊಂಡ್ರಲ್ಲ ಸರ್, ಅಲ್ಲಿ ಅಲ್ಲಿ ಈ ವಿಚಾರ ಏನು ಮಾತಾಡ್ಲಿಲ್ವಾ? ಅಲ್ಲಿ ಮಾತಾಡಿಲ್ಲ ಸರ್, ಅಂದ್ರೆ ನಮ್ಮ ಡ್ರೈವರಿಗೆ ಬಹಳ ಎದುರಿಸಿದ್ರು ಸರ್. ಅವನಿಗೆ ಏನ್ ಹೇಳಿದ್ರು, ನೀನ್ ಈ ತರ ಏನಾದ್ರು ಹೇಳಿದ್ರೆ ನೆಕ್ಸ್ಟ್ ಟೈಮ್ ಈ ರೂಟ್ ಅಲ್ಲಿ ನೀನ್ ಓಡಾಡ್ಬೇಕಾದ್ರೆ ನಿಮಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು ಸರ್. ಓಕೆ ಓಕೆ, ಯಾರ ನಂಬರ್ಗೆ ಸರ್ ಹಾಕ್ಸಿದ್ದು ಗೂಗಲ್ ಪೇ ಇಂದ ಸರ್? ಯಾರ ನಂಬರ್ಗೆ ಹಾಕ್ಸಿದ್ದು ಗೂಗಲ್ ಪೇ ಇಂದ ಸರ್? ಪೊಲೀಸ್ ಜೀಪ್ ಡ್ರೈವರ್ ಸರ್. ಪೊಲೀಸ್ ಜೀಪ್ ಡ್ರೈವರ್ಗೆ ನಿಮ್ ನಂಬರ್ ಇಂದ ಹಾಕ್ಸಿದ್ದಾರೆ, ನಿಮ್ ಡ್ರೈವರ್ ನಿಂದ? ಹಾ ಸರ್, 7,000 ರೂಪಾಯಿ ಗೂಗಲ್ ಪೇ ಹಾಕಿದೀವಿ ಸರ್. 7,000 ರೂಪಾಯಿ ಹಾಕಿದಿರಿ. ಕರಿಯಪ್ಪ ಅಂತ ಇದೆ ಸರ್ ಆ ನಂಬರ್, 9741075268 ಸರ್, ಅದೇ ನಂಬರ್ಗೆ ಹಾಕಿರೋದು. ಕರಿಯಪ್ಪ ಎಸ್ ಎನ್ ಅಂತ ಸರ್, ಅದೇ ನಂಬರ್ಗೆ ಹಾಕಿರೋದು ಸರ್. ಓಕೆ ಓಕೆ, ಈಗ ಅದಕ್ಕೆ 7,000 ರೂಪಾಯಿಗೆ ಯಾವುದಕ್ಕೆ ರಸೀತಿನೂ ಇಲ್ಲ, ಲೆಕ್ಕನೂ ಇಲ್ಲ, ಏನೂ ಇಲ್ಲ? ಇಲ್ಲ ಸರ್, ಏನು ಕೊಟ್ಟಿಲ್ಲ ಸರ್. ಆಮೇಲೆ ನಾವು ಬೇರೆಯವ್ರ ಹತ್ರ ಇಂದೆಲ್ಲ ಫೋನ್ ಮಾಡಿಸಿದ್ದಕ್ಕೆ ಅವ್ರು ಕಾಲ್ ಮಾಡಿ ಸರ್ ಮಿಸ್ ಆಗಿ ಬಂದಿದೆ ಅಂತ ನಮಗೆ ಒಂದೇ ಒಂದು ಮಾತು ನೀವು ಹೇಳಿ ಗಾಡಿ ಕಳಿಸ್ತೀವಿ ಅಂತ ಹೇಳಿದ್ರು ಸರ್ ಅವರು. ನೀವೇ ಫೋನ್ ಮಾಡಿ ನೀವೇ ಗೂಗಲ್ ಪೇ ಹಾಕಿ ನೀವೇ ಮಿಸ್ ಆಗಿದೆ ಅಂತ ಒಂದು ಹೇಳಿಕೆ ಕೊಡ್ಬೇಕು. ಹಾ ಸರ್, ಮಿಸ್ ಆಗಿ ಬಂದಿದೆ ಅಂತ ಹೇಳ್ಬಿಟ್ಟು ನಮಗೆ ಹೇಳಿ ಅವ್ರು ಹೇಳಿದ್ರು ಸರ್, ಅದಕ್ಕೆ ನಾವು ಒಪ್ಪಿಲ್ಲ ಸರ್. ಯಾಕಂತೆ ಮಿಸ್ ಆಗಿ ಬಂದಿದೆ ಅಂತ ಯಾಕೆ ಹೇಳ್ಬೇಕಂತೆ? ಯುನಸ್, ಯುನಸ್ ಮಿಸ್ ಆಗಿ ಬಂದಿದೆ ಅಂತ ಯಾಕೆ ಹೇಳ್ಬೇಕಂತೆ ಸರ್? ಮಿಸ್ ಆಗಿ ಬಂದಿದೆ ಅಂತ ಯಾಕೆ ಸರ್ ಹೇಳ್ಬೇಕು? ಅಂದ್ರೆ ನಮ್ಮ ಹತ್ರ ಸ್ಕ್ರೀನ್ ಶಾಟ್ ಇದೆ ಅಂತ ಹೇಳಿದ್ವಲ್ಲ ಸರ್ ಅವರಿಗೆ, ಹಂಗಾಗ್ಬಿಟ್ಟು ಮಿಸ್ ಆಗಿ ಬಂದಿದೆ ಅಂತ ನಮಗೆ ಹೇಳಲಿಕ್ಕೋಸ್ಕರ ಅವ್ರು ಹೇಳಿದ್ರು ಸರ್. ಅಂದ್ರೆ ಕಥೆ ಕಟ್ಟಬೇಕು ಅಂತ ಪಾಪ ನಿಮ್ಮನ್ನು ಸೇರಿಸ್ಕೊಂಡಿದ್ದಾರೆ ಈ ಕಂಪ್ನಿಗೆ, ಡ್ರಾಮಾ ಕಂಪ್ನಿಗೆ. ಹಾ ಸರ್. ಓಕೆ ಓಕೆ, ಈಗ ಏನ್ ಕೇಸ್ ಹಾಕ್ತೀರಾ? ಯಾಕೆಂದ್ರೆ ನಿಮ್ಮ ಹತ್ರ ಪ್ರೂಫ್ ಇದೆ, ನೀವು ಅವ್ರ ಮೇಲೇನೆ ಕೇಸ್ ಹಾಕ್ಬೋದು, ಹಾಕ್ತೀರಾ ಹೆಂಗೆ? ಹಾಕ್ತೀವಿ ಸರ್, ನಾಳೆ ದಿವಸ ಬಡವರಿಗೆ ಒಳ್ಳೇದಾಗುತ್ತೆ ಅಂದ್ರೆ ನಾವು ಪ್ರಯತ್ನ ಪಡ್ತೀವಿ. ಖಂಡಿತ ಖಂಡಿತ ಸರ್, ಇದು ಈ ಭ್ರಷ್ಟಾಚಾರನೋ ಭ್ರಷ್ಟಾತನನೋ ಇವ್ರ ದರ್ಪನೋ, ಸರ್ವಿಸ್ ಸಿವಿಲ್ ಸರ್ವಿಸ್ ಮಾಡ್ತೀವಿ ಅಂತ ಬರ್ತಾರೆ, ಇವ್ರು ಮಾಡೋ ಸರ್ವಿಸೇ ಬೇರೆದು. ದಯವಿಟ್ಟು ನೀವು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿನ ಅಥವಾ ಸಾರ್ವಜನಿಕರಿಗೆ ಒಳ್ಳೇದಾಗುತ್ತೆ ಅನ್ನೋದಾದ್ರೆ, ನಿಮ್ಮ ಥರ ಇನ್ನೊಂದು 4-5 ಜನ ಕ್ಯಾಬ್ ಡ್ರೈವರ್ಗಳಿಗೆ ಬೇರೆಯವ್ರಿಗೆ ಅಮಾಯಕರಿಗೆ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ಮಾಡಬೇಕು ಸರ್ ಆ ಕೆಲಸನ ನೀವು.
ಸರ್ ಬೇರೆಯವ್ರಿಗೆ ಒಳ್ಳೇದಾಗುತ್ತೆ ಅಂದ್ರೆ ನಾವು ಮಾಡ್ತೀವಿ ಸರ್. ಓಕೆ ಓಕೆ, ಥ್ಯಾಂಕ್ ಯು ಯುನಸ್ ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಯುನಸ್ ಇವರು ಕ್ಯಾಬ್ ಮಾಲೀಕರು, ಯಾರು ನೆನ್ನೆ ಹಿಡಿದ್ರಲ್ಲ ಆ ಕ್ಯಾಬ್ನ ಮಾಲೀಕರು. ಚಿಕ್ಕಮಗಳೂರಿನಿಂದ ತರಕಾರಿ ತುಂಬಿಕೊಂಡು ಬೆಂಗಳೂರಿಗೆ ಹೋಯಿತು ಗಾಡಿ, ಬೆಂಗಳೂರಿಂದ ವಾಪಸ್ ಬಂತು. ಎಲ್ಲ ಡಾಕ್ಯುಮೆಂಟ್ಸ್ ಪಕ್ಕ ಇದೆ ಆ ಗಾಡೀಲಿ. ಆ ಗಾಡೀಲಿ ಕ್ಯಾಬ್ ಚಾಲಕ, ಗಾಡಿ ಡಾಕ್ಯುಮೆಂಟ್ಸು, ಎಫ್ ಸಿ, ಇನ್ಶೂರೆನ್ಸು, ಗಾಡಿ ಎಲ್ಲನೂ, ಅದು ಎಲ್ಲೋ ಬೋರ್ಡ್ ಆಗಿದ್ರೆ ಎಲ್ಲೋ ಬೋರ್ಡಿನ ಎಲ್ಲ ಗಾಡಿ ಕಂಡೀಷನ್ಸು ಎಲ್ಲ ಕರೆಕ್ಟಾಗಿದೆ. ಡ್ರೈವರ್ ಡಿ ಎಲ್ ಇದೆ, ಎಲ್ಲ ಅಥರೈಸ್ಡ್ ಆಗಿ ಕರೆಕ್ಟಾಗಿದೆ. ಇಷ್ಟೆಲ್ಲ ಆದಮೇಲೂ ಅವರಿಗೆ 100 ರೂಪಾಯಿ ಫೈನ್ ಹಾಕ್ತಾರೆ. 100 ರೂಪಾಯಿ ಫೈನು ನೆನ್ಪಿಟ್ಕೋಬೇಕು, 100 ರೂಪಾಯಿ ಫೈನು. ಅದು ರಸೀತಿಲಿ ಬರ್ಕೊಡ್ತಾರೆ, ಬರ್ದು ಜೇಬ್ಗಿಡ್ತಾರೆ ಅದನ್ನು. 7,000 ರೂಪಾಯಿನ ಅದೇ ಪೊಲೀಸ್ ಕ್ಯಾಬ್ ಡ್ರೈವರ್, ಪೊಲೀಸ್ ಜೀಪ್ ಡ್ರೈವರ್ ಕರಿಯಪ್ಪ ಅಂತ ಅವ್ರ ನಂಬರಿಗೆ ಹಾಕಿಸ್ತಾರೆ ಪಿ ಎಸ್ ಐ ಸಾಹೇಬರು. ಅದಕ್ಕೆ ಲೆಕ್ಕನೂ ಇಲ್ಲ, ಪುಸ್ತಕನೂ ಇಲ್ಲ, ಏನೂ ಇಲ್ಲ. ರಾಮನ ಲೆಕ್ಕ, ಕೃಷ್ಣನ ಲೆಕ್ಕ ಅಂತಾರಲ್ಲ, ಅದಕ್ಕೆ ಹಾಕ್ಸ್ಬಿಟ್ಟಿದ್ದಾರೆ ಅವರು. ನಂತರ ಮಾರನೇ ದಿನ ಬಂದಾಗ ಕೋರ್ಟಿನಲ್ಲಿ ಬಿಡಿಸ್ಕೊಳ್ಳಿ ನಿಮ್ಮ ಗಾಡಿ, ಕೋರ್ಟ್ಗೆ ಕೇಸ್ ಮಾಡಿದ್ದೀವಿ ಅಂತೇಳಿ 7,500 ರೂಪಾಯಿ ಕೋರ್ಟಿಗೆ ಕಟ್ಟಿಸ್ತಾರೆ. ಕೋರ್ಟಿಗೆ ಕಟ್ಟಿಸಿದ ಮೇಲೆ ಅದ್ರ ಬಿಲ್ ಕೊಟ್ಟಿದ್ದಾರೆ, ಅದು 7,500 ರೂಪಾಯಿ. ಈ 7,000 ರೂಪಾಯಿ ಇತ್ತಲ್ಲ, ಅದು ಏನಾಯಿತು ಅಂತಂದರೆ, ನೀವೇನಾದ್ರೂ ಕೇಳೋಕೆ ಹೋದರೆ, ಯಾರಿಗಾದ್ರೂ ಹೇಳೋಕೆ ಹೋದರೆ, ನೀವೇನಾದರೂ ಸ್ಟ್ರೈಕ್ ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ತೀವಿ, ಗಾಡೀಲಿ ಅದಿತ್ತು ಇದಿತ್ತು ಅಂತ ಹೇಳಿ ಮತ್ತೆ ನೀವು ಇದ್ರ ದಾರಿಲಿ ಓಡಾಡಬೇಕಾಗತ್ತೆ ಅಂತ ಅಪ್ಪಟ ಬೇರೆ ಆ್ಯಂಟಿ ಸೋಷಿಯಲಿಸ್ಟ್ ಕ್ರಿಮಿನಲ್ಗಳ ಥರ ಹೆದರಿಸಿದ್ದಾರೆ ಅವ್ರನ್ನ. ಇದು ಸದ್ಯಕ್ಕೆ ಅವ್ರು ಕೊಟ್ಟಂಥ ಮಾಹಿತಿ. ನಮ್ಮ ಗುಬ್ಬಿ ಕರೆಸ್ಪಾಂಡೆಂಟ್ ನರಸಿಂಹಮೂರ್ತಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದರೆ. ನರಸಿಂಹಮೂರ್ತಿ, ಯಾರದು ಆ ಸಂದರ್ಭದಲ್ಲಿ ಇದ್ದಂತಹ ಪಿ ಎಸ್ ಐ, ಏನು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಅವರಿಗೆ? 100 ರೂಪಾಯಿ ಫೈನ್ ಕೊಟ್ಟು 7,000 ರೂಪಾಯಿ ಸರ್ಕಾರಕ್ಕೆ ಹಾಕಬೇಕು ಅಂತ ಏನಾದರೂ ಹೇಳಿದಾರ ಹೆಂಗೆ ಅಂತ? ಗುರುಪ್ರಸಾದ್, ಈ ಗುಬ್ಬಿ ಪಟ್ಟಣದಲ್ಲಿ ಇರತಕ್ಕಂಥ ಗುಬ್ಬಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಎಂ ಎಚ್ ಪಟ್ನಾ ಗೇಟ್ ನಲ್ಲಿ ಒಂದು ಘಟನೆ ನಡೆಯುತ್ತೆ, ಅಪಘಾತ ಆಗುತ್ತೆ. ಆ ಅಪಘಾತದಲ್ಲಿ ಒಬ್ಬ ವ್ಯಕ್ತಿ ಸಾವನ್ನಪ್ತಾನೆ. ಆ ಸಾವನ್ನಪ್ಪಿರೋಂತ ವ್ಯಕ್ತಿನ ಇದು ಒಂದು ತರಕಾರಿ ಏರೋ ಅಂತ ಒಂದು ಟ್ರ್ಯಾಕ್ಸ್ ಬರುತ್ತೆ. ಆ ಟ್ರಾವೆಲ್ ಇದ್ರಲ್ಲಿ ಟ್ರ್ಯಾಕ್ಸ್ ಅಲ್ಲಿ ಆ ಹೆಣನ ಹಾಕೊಂಡೋಗಿ ಅಂತ ಹೇಳ್ತಾರೆ ಪೊಲೀಸ್ನವ್ರು ತಡೆದ ಅದನ್ನ. ಆ ವಾಹನದಲ್ಲಿ ಹೆಣ ಹಾಕೊಂಡು ಹೋಗ್ದಲ್ಲೇ ಇರೋ ಕಾರಣದಿಂದ ಆತ ಮೂವ್ ಆಗ್ತಾನೆ. ಮೂವ್ ಆದ್ಮೇಲೆ ಗುಬ್ಬಿ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಆ ಗಾಡಿನ ಹಿಡೀರಿ ಅಂತ ಹೇಳಿ ಪಿ ಎಸ್ ಐ ಅವರು ಹೇಳ್ತಾರೆ. ಹೇಳದಂತ ಸಮಯದಲ್ಲಿ ಆ ಗಾಡಿನ ಅಲ್ಲಿ ಹಿಡಿದು ಅಲ್ಲಿ ಫೈನ್ ಹಾಕಂತದನ್ನ ಮಾಡ್ತಾರೆ. ಅಲ್ಲಿ 100 ರೂಪಾಯಿ ಫೈನ್ ಅನ್ನ ಹಾಕ್ತಾರೆ. ಆದ್ರೆ ಅವರ ಡ್ರೈವರ್ ಅಕೌಂಟ್ ಫೋನ್ ಪೇಗೆ 7,000 ರೂಪಾಯಿ ದುಡ್ಡನ್ನ ಹಾಕಿಸ್ಕೊಂತಾರೆ. ಯಾರಿದ್ರು ಸರ್, ಯಾರು ಹಾಕಿಸ್ಕೊಂಡಿದ್ ಸರ್ ಇದೆಲ್ಲ, ಯಾರು ಮಾಡಿದ್ದು? ಅವರು ಅಂದ್ರೆ ಈ ಏನು ಇದ ಡ್ರೈವರ್ ಇದಾರಲ್ಲ, ಅವ್ರ ಆರೋಪ ಮಾಡೋ ಪ್ರಕಾರ ನಾನು ಅಲ್ಲಿ ಗಾಡಿಗೆ ಎಣ ಹಾಕ್ಲಿಲ್ಲ ಅನ್ನೋ ಉದ್ದೇಶದಿಂದಲೇ ಹಿಡಿದು ಇವರು ಸಬ್ ಇನ್ಸ್ಪೆಕ್ಟರ್ ಅವರು ಜ್ಞಾನೇಶನ್ ಅವರು ನಮಗೆ ಈ ತರ ಇದನ್ ಮಾಡ್ತಾ ಇದಾರೆ ಅಂತ ಆರೋಪ ಮಾಡ್ತಾರೆ ಸರ್. ಓಕೆ, 7,000 ರೂಪಾಯಿ ಯಾರು ಹಾಕ್ಸಿದ್ದು, ಯಾಕೆ ಹಾಕಿಸ್ಕೊಂಡ್ರು ಅಂತ? ಅಂದ್ರೆ ಅದು ಡೆಡ್ ಬಾಡಿನ ಹಾಕ್ಲಿಲ್ಲ ಅನ್ನೋ ಉದ್ದೇಶದಿಂದಲೇ ಕೇಸ್ ಅನ್ನ ಹಾಕ್ತಾರೆ ಅಂತ ಹೇಳ್ತಾರೆ ಸರ್ ಅವರು. ಅಲ್ಲ ಸರಿ ಸರಿ, ಈಗ ಡೆಡ್ ಬಾಡಿ ಹಾಕ್ಲಿಲ್ಲಪ್ಪ, ಆತನ ಇಷ್ಟ, ಆತ ಹೇಳ್ದ ಡೆಡ್ ಬಾಡಿನ ಹಾಕಲ್ಲ, ನಾನು ಊರಿಗೆ ಹೋಗ್ಬೇಕು, ನಾ ಮನೆಗೆ ಹೋಗ್ಬೇಕು ಅಂತ ಬಲವಂತವಾಗಿ ಅವ್ರು ಕೆಲಸ ಮಾಡ್ಸೋಕ್ಕೂ ಆಗಲ್ಲ. ಈ 7,000 ರೂಪಾಯಿ ಆಯ್ತಲ್ಲ, 7,000 ರೂಪಾಯಿ ಗೂಗಲ್ ಪೇ ಇಂದನ ಫೋನ್ ಪೇ ಇಂದನ ಹಾಕಿದಾರಲ್ಲ, ಅದನ್ನ ಏನಕ್ಕೆ ಹಾಕಿಸ್ಕೊಂಡ್ರು ಅಂತ? ಅವರು ಅದು ಏನು ಉದ್ದೇಶದಿಂದ ಹಾಕ್ಸ್ಕೊಂಡ್ರು ಅನ್ನೋದು ಇನ್ನೂವರೆಗೂ ಗೊತ್ತಿಲ್ಲ ಸರ್. ಆದ್ರೆ ಅವ್ರು ಹೇಳೋ ಪ್ರಕಾರ ನಾವು ಗಾಡಿ ಹಿಡಿದ ಅಂದ್ರೆ ಅವ್ರಿಗೆ ಫೈನ್ ಅಂತ ಹಾಕಿರೋದು, ಆ ದುಡ್ಡನ್ನ 7,000 ರೂಪಾಯಿನ ಅವ್ರ ಅಕೌಂಟಿಗೆ ಅಂದ್ರೆ ಅಲ್ಲಿನ ಡ್ರೈವರ್ ಅಕೌಂಟಿಗೆ ಆ ದುಡ್ಡನ್ನ ಹಾಕಿಸ್ಕೊಂಡಿದ್ದಾರೆ. ಸರಿ ಆಯ್ತು, ಫೈನ್ ಅಂತ ನಂತರ ನರಸಿಂಹಮೂರ್ತಿ ಮಾಡಿ ಅದಕ್ಕೆ ಕೋರ್ಟಿಗೆ 7,500 ರೂಪಾಯಿ ಫೈನ್ ಅನ್ನು ಕಟ್ಟಿಸ್ತಾರೆ. ಮತ್ತೆ ಈ ಘಟನೆ ನಡೆದ ಮೇಲೆ ಇಲ್ಲಿ ಪೊಲೀಸ್ ಠಾಣೆ ಮುಂಭಾಗ ಪ್ರತಿಭಟನೆ ನಡೆಯುತ್ತೆ. ಆ ಪ್ರತಿಭಟನೆಯಲ್ಲಿ ಅಲ್ಲಿ ಟ್ರ್ಯಾಕ್ಸ್ ಆ ಟ್ಯಾಕ್ಸಿ ಡ್ರೈವರ್ ಗಳೆಲ್ಲ ಕೂತ್ಕೊಂಡು ಪ್ರೊಟೆಸ್ಟ್ ಮಾಡ್ತಾರೆ. ಆ ಸಮಯದಲ್ಲಿ ಮತ್ತೆ ಅವ್ರ ಅಕೌಂಟಿಗೆ ಆ ಡ್ರೈವರ್ ಅಕೌಂಟ್ ಇಂದನ ಮತ್ತೆ ವಾಪಸ್ಸು ದುಡ್ಡನ್ನ ಹಾಕಂತದ್ದು ಆಗುತ್ತೆ ಸರ್. ಅಂದ್ರೆ ಇಲ್ಲಿ ವ್ಯವಹಾರ ನಡೆದಿದೆ, ಪೊಲೀಸ್ನವ್ರ ಕಡೆಯಿಂದ ವ್ಯವಹಾರ ನಡೆದಿದೆ ಅಂತ ಗೊತ್ತಾಗುತ್ತೆ. ಹೌದೌದು, ಯಾವಾಗ ಪ್ರತಿಭಟನೆ ಮಾಡಕ್ ಶುರುವಾದ್ರೆ ಯಾಕಪ್ಪ ನಮ್ ತಲೆಗೆ ತಗಲಾಕೊಂಬಿಟ್ರೆ ಇದು ಅಂತ ಹೇಳಿ ವಾಪಸ್ ಅವ್ರ ಅಕೌಂಟ್ ಇಂದ ಇವ್ರ ಅಕೌಂಟಿಗೆ ಹಾಕ್ಸಿದ್ದಾರೆ. ಮತ್ತೆ ವಾಪಸ್ ಹಾಕಂತದ್ದು ನಡೆದಿದೆ. ಮತ್ತೆ ಕೋರ್ಟಿನಲ್ಲಿ 7,500 ರೂಪಾಯಿ ದಂಡನು ಕೂಡ ಕಟ್ಟಿಸಿದ್ದಾರೆ ಸರ್. ಓಕೆ ಓಕೆ, ಸೊ ಅಂದ್ರೆ ಇದು ಇದು ಒಂದೇ ಕೇಸ್ ನಡೆದಿರೋದ, ಈ ತರ ನಡೀತಾ ಇರತ್ತಾ, ಅಥವಾ ಜನ ಅಲ್ಲಿ ಪಾಪ ಅಮಾಯಕರು ಕಂಡ್ರು ನಡೀತಿರುತ್ತೆ ಸರ್? ಇಲ್ಲಿ ಏನಿದೆ ಗುಬ್ಬಿ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಇಸ್ಬಿಟ್ಟಿರ್ಬೋದು, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಬಾವಿ ಅಂದ್ರೆ ಅವ್ರಿಗೆ ಸ್ಪಂದಿಸದಲ್ಲೇ ಇದ್ದಂತ ಸಮಯದಲ್ಲಿ ಪ್ರಕರಣಗಳನ್ನ ದಾಖಲಿಸೋ ಅಂತದ್ದು, ಅಮಾಯಕರುಗಳಿಗೆ ಪನಿಷ್ಮೆಂಟ್ ಕೊಡೋ ಅಂತದ್ದು ನಡೀತಾ ಇರ್ತವೆ.
ಅದರಿಂದ ಎಲ್ಲ ಒಂದ್ ಕಡೆ ಜನ ಬೇಸತ್ತು ಹೋಗಿದ್ದಾರೆ ಸರ್. ಸೊ ಈಗ ಹಿಂಗೆ ಆದ್ರೆ ಇದನ್ನ ಮೇಲ್ನವ್ರ ಗಮನಕ್ಕೆ ತರಬೇಕಲ್ವಾ ಹಾಗಿದ್ಮೇಲೆ? ಆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಎಲ್ಲ ಒಂದ್ ಕಡೆ ಅವರು ಕೂಡ ಕೈಕಟ್ಟಿಕೊಳ್ತಂಗ್ ಕಾಣುತ್ತೆ ಸರ್. ಈ ವಿಚಾರದಲ್ಲಿ ಈ ಘಟನೆ ಬಗ್ಗೆ ಎಸ್ ಪಿ ಅವ್ರಿಗೂ ಕೂಡ ಡ್ರೈವರ್ ಮತ್ತೆ ಅವ್ರ ಏನ್ ಸಿಬ್ಬಂದಿಗಳಿದ್ದಾರೆ ಅವರೆಲ್ಲರೂ ಕೂಡ ಫೋನ್ ಮಾಡಿ ಹೇಳಂತ ಪ್ರಯತ್ನ ಮಾಡಿದ್ದಾರೆ, ಅವರು ಕೂಡ ಸ್ಪಂದಿಸಿಲ್ಲ ಅನ್ನೋ ಒಂದು ಆರೋಪನ ಅಲ್ಲಿನ ಡ್ರೈವರ್ಗಳು ಹೇಳ್ತಾರೆ. ಓಕೆ ಓಕೆ, ಥ್ಯಾಂಕ್ ಯು ನರಸಿಂಹಮೂರ್ತಿ ಮಾಹಿತಿಗೆ. ಎಸ್, ಒಂದು ಸಾರಿ ತಡ್ಕೊಳ್ಳಬಹುದು ಕ್ಯಾಬ್ ಚಾಲಕರಾಗಲಿ ಯಾರೇ ಆಗಲಿ, ಅಮಾಯಕರು ಏನೋ ಅವ್ರದ್ದು ತಪ್ಪಿತ್ತೋ ಅಥವಾ ಇನ್ನೇನೋ ಅರ್ಜೆಂಟ್ ಇತ್ತೋ ಇದನ್ನೇ ಎನ್ಕ್ಯಾಶ್ ಮಾಡಿಕೊಳ್ಳುವಂತಹ ಈ ಪಿಪಾಸುಗಳು ಅನ್ನೋರೇನಿರ್ತಾರೆ ನೋಡ್ರಿ. ಇದನ್ನು ಈ ರೆಸಿಪ್ಟ್ ಗಮನಿಸಿ, 100 ರೂಪಾಯಿ ರೆಸಿಪ್ಟು, 100 ರೂಪಾಯಿ ರೆಸಿಪ್ಟ್ ಒಂದು ಕಡೆ, 7.5 ಸಾವಿರ ರೂಪಾಯಿ ರೆಸಿಪ್ಟ್ ಒಂದು ಕಡೆ, ಅದು ಕೋರ್ಟ್ನಿಂದ ಗಾಡಿನ ಬಿಡಿಸ್ಕೊಂಡಿರೋದು ಕೋರ್ಟ್ ಕೇಸ್ ಆದಮೇಲೆ ಒಂದು ದಿನ ಆದಮೇಲೆ. 7,000 ರೂಪಾಯಿ ಇದೆಯಲ್ಲ ಅದು ಎಲ್ಲಿಗೂ ಇಲ್ಲ, ಅದು ಸೀದಾ ಅಕೌಂಟ್ಗೆ ಹೋಗಿದೆ. ವಾಪಸ್ ಹಾಕಿದ್ದಾರೆ ಅದನ್ನು, ವಾಪಸ್ ಯಾವಾಗ ಹಾಕ್ತಾರೆ, ಎಲ್ಲಿ ಕುತ್ತಿಗೆಗೆ ಬರುತ್ತೋ ಅಂತ ಗೊತ್ತಾದ ಮೇಲೆ ಬುದ್ಧಿವಂತಿಕೆಯಿಂದ ವಾಪಸ್ಸು ಅದೇ ಕರಿಯಪ್ಪನ ಅಕೌಂಟ್ನಿಂದ ಇದೇ ಕ್ಯಾಬ್ ಚಾಲಕನ ಅಕೌಂಟ್ಗೆ ವಾಪಸ್ ಹಾಕಿದ್ದಾರೆ. ಇದು ಎಷ್ಟು ಚೆನ್ನಾಗಿ ಟ್ರಾನ್ಸಾಕ್ಷನ್ ನಡೀತಾ ಇದೆ. ಪಾಪ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ಡಿಜಿಟಲ್ ಪೇನ, ಡಿಜಿಟಲ್ ಪೇಮೆಂಟ್ನ ಜನರಿಗೆ ಉಪಯೋಗ ಆಗಲಿ ಅಂತ ತಗೊಂಬಂದರು. ಈ ಉಪಯೋಗ ಎಷ್ಟು ಚೆನ್ನಾಗಿ ಪಡ್ಕೊತಿದ್ದಾರೆ ನೋಡ್ತಾ ಇದ್ದೀರಿ ನೀವು. ಪಾಪ ಕರಿಯಪ್ಪ ಅವ್ರಿಗೆ ಕಾಲ್ ಮಾಡ್ತಾ ಇದ್ದೀವಿ ಯಾವಾಗಲಿಂದ, ಒಂದ್ಸತಿ ರಿಸೀವ್ ಮಾಡಿದ್ರು, ಸರ್ ನನಗೇನು ಗೊತ್ತಿಲ್ಲ ಸರ್, 3 ದಿನದಿಂದ ನಾನು ಬಂದಿದ್ದೀನಿ ಲೋಕಾಯುಕ್ತದಿಂದ, ಅವ್ರು ಹೇಳಿದ್ರು ನಾನು ಮಾಡಿಬಿಟ್ಟೆ, ನನ್ನ ಅಕೌಂಟ್ ನಂಬರ್ ಕೊಟ್ಬಿಟ್ಟೆ, ಹಿಂಗೆ ಮಾಡ್ತಾಯಿದ್ದಾರೆ ಇವರು ಅಂತ. ಈಗ ನೋಡಿದ್ರೆ ಅವ್ರ ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ. ಜ್ಞಾನಮೂರ್ತಿ ಅವ್ರಿಗೆ ಟ್ರೈ ಮಾಡ್ತಾ ಇದ್ದೀವಿ ಅವಾಗಲಿಂದ, ರಿಂಗ್ ಆಗ್ತಾ ಇದೆ, ರಿಂಗ್ ಆಗ್ತಾ ಇದ್ದ ಹಾಗೆ ಅವ್ರು ಕಟ್ ಮಾಡ್ತಿದ್ದಾರೆ. ಪಾಪ ಅವ್ರು ಬ್ಯುಸಿ ಇದ್ದಾರೆ, ನಾವು ಫೋನ್ಪೇ ಟ್ರಾನ್ಸಾಕ್ಷನಲ್ಲಿ ಗೊತ್ತಿಲ್ಲ. ನೋಡೋಣ ಟ್ರಾನ್ಸಾಕ್ಷನ್ ಬಗ್ಗೆ ಎಸ್ ಪಿ ಅವರು ಕ್ರಮ ಅಥವಾ ಮಾಹಿತಿಯನ್ನು ಅವರಿಂದ ತರಿಸ್ಕೊಳ್ತಾರೆ. ಸೊ ಇದು ನಡೀತಾ ಇರುವಂತಹ ಚಟುವಟಿಕೆ. ಆರಕ್ಷಕರು ಯಾರೋ ಒಂದು ಇಬ್ಬರು ಮಾಡೋದಕ್ಕೆ, ಯಾರೋ ಒಬ್ಬರು ಮಾಡೋದಕ್ಕೆ ನಾವು ಇಡೀ ಇಲಾಖೆ ಮೇಲೇನೋ ಖಾಕಿ ಮೇಲೇನೋ ಅಗೌರವ ತೋರಿಸೋದು ಖಂಡಿತ ಬೇಡ. ಇಂತಹ ಅಚಾತುರ್ಯನೋ, ಗೊತ್ತಿದ್ದು ಗೊತ್ತಿಲ್ಲದೇನೋ ಅಥವಾ ಗೊತ್ತಿದ್ದೇನೋ ನಡೆಸುವಂಥದ್ದು ಖಂಡಿತ ಬೇಡ. ಮನವಿ, ನಿಮ್ಮ ಮೇಲೊಂದು ಗೌರವ, ನಿಮ್ಮ ಮೇಲೊಂದು ಪ್ರೀತಿ ವಿಶ್ವಾಸ, ನಿಮ್ಮ ಮೇಲೊಂದು ನಂಬಿಕೆ ಜನರಿಗೆ, ಸಾರ್ವಜನಿಕರಿಗೆ. ಖಾಕಿ ಅಂತಂದರೆ ಪೊಲೀಸರು ಅಂತಂದರೆ ಒಂದು ನಂಬಿಕೆ, ನಾವು ಕಷ್ಟದಲ್ಲಿದ್ದಾಗ ಕಾಪಾಡ್ತಾರಪ್ಪ ನಮ್ಮನ್ನು ಅಂತ. ಸಿನಿಮಾದಲ್ಲಿ ದೊಡ್ಡ ಹೀರೋಗಳಾಗಿ ಪೊಲೀಸ್ನವ್ರನ್ನ ತೋರಿಸ್ತಾರೆ, ಆದರೆ ಅದು ವಿಲನ್ಗಳಾಗೋದು ಬೇಡ ಲೈಫಲ್ಲಿ ಯಾರೂ ಹಾಗಿರಲ್ಲ. ಅವರ ಪರಿಸ್ಥಿತಿ, ಅವರ ಇತಿಮಿತಿಗಳನ್ನು ಕೂಡ ಅರ್ಥ ಮಾಡಿ, ನಮ್ಗೆ ಗೊತ್ತಿದೆ ಸಾಕಷ್ಟು ಕೊರೋನಾ ಟೈಮ್ನಲ್ಲಿ ಯಾರೆಲ್ಲ ಕಷ್ಟಪಟ್ಟಿದ್ದೀರಿ, ಯಾರೆಲ್ಲ ಜೀವ ಕೊಟ್ಟಿದ್ದೀರಿ. ಪೊಲೀಸ್ನವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ, ಬಟ್ ಇಂತಹ ಘಟನೆಗಳಿಂದ ಕಪ್ಪು ಮಸಿ ಬಳಿಯುವಂತಹ ಕೆಲಸ ಆಗೋದು ಬೇಡ. ಮಾನ್ಯ ಪಿ ಎಸ್ ಐ ಸಾಹೇಬರು ಜ್ಞಾನಮೂರ್ತಿ ಅವರು ಕಾಲ್ ರಿಸೀವ್ ಮಾಡ್ತಿಲ್ಲ, ದಯವಿಟ್ಟು ನೀವು ಇದೇ ನಿಜ ಆಗಿದ್ದರೆ, ಇದು ತಪ್ಪು ಇದು ಸುಳ್ಳಾಗಿರಲಿ ಅಂತಲೇ ಅನ್ಕೊಳ್ಳೋಣ, ಆದರೆ ಇದು ನಿಜ ಆಗಿದ್ದರೆ ದಯವಿಟ್ಟು ಅದನ್ನು ಸರಿಪಡಿಸ್ಕೊಳ್ಬೇಕು ಪಿ ಎಸ್ ಐ ಸಾಹೇಬ್ರೆ. ಇದಲ್ಲ ಇದು, ಇದು ಮಾ ಕೆಲಸ ಮಾಡುವಂಥ ರೀತಿ ಅಲ್ಲ ಇದು. ಎಸ್, ಇದು ಬೆಂಗಳೂರಿಗೆ ತರಕಾರಿ ಸಾಗಿಸುವಂಥ ಟೈಮಲ್ಲಿ ವಾಪಸ್ ಬರಬೇಕಾದ್ರೆ ನಡೆದಿರುವಂಥ ಘಟನೆ ಇದು. ದಯವಿಟ್ಟು ಯಾರೇ ಆಗಲಿ ಅಲ್ಲಿ ಫೀಸ್ ವಸೂಲಿ ಮಾಡೋರು, ದಂಧೆಗಳನ್ನ ತಡೆಗಟ್ಟಬೇಕಾಗಿರುವಂಥ ನೀವೇ ದಂಧೆ ಮಾಡ್ತಾ ಕೂತ್ರೆ ಅಮಾಯಕರ ಪಾಡೇನು ಅನ್ನೋಂಥ ಪ್ರಶ್ನೆ ಅಮೋಘ್ ಟಿ ವಿ ಮಾಡ್ತಾ ಇದೆ. ದಯವಿಟ್ಟು ಇಂಥದ್ದು ನಡೆಯಬಾರ್ದು, ಇಂಥದ್ದು ಆಗಕೂಡ್ದು. ಎಲ್ಲೋ ಕ್ಯಾಬ್ ಡ್ರೈವರ್ ಅಥವಾ ಎಲ್ಲೋ ಓನರ್ ಹೇಳಿದ ಕೆಲಸ ಮಾಡ್ಕೊಂಬರೋನು, ಏನಾದರೂ ಆದರೆ ಹೆಚ್ಚು ಕಡಿಮೆ ಆದರೆ ಅವನೇ ಜವಾಬ್ದಾರಿ ಆಗಬೇಕು. ಎಸ್, ಎಸ್ ಪಿ ಅವರು ಇದ್ರ ಬಗ್ಗೆ ಏನು ಕ್ರಮ ತೆಗೆದುಕೊಳ್ತಾರೆ, ನಾವು ವಿ ವಿಲ್ ಫಾಲೋ ಅಪ್ ದಿಸ್, ಇದನ್ನು ಫಾಲೋ ಅಪ್ ಮಾಡ್ತೀವಿ, ನೋಡೋಣ ಏನಾಗುತ್ತೆ ಅಂತ.